ಗಿಳಿ ಅಂದ್ರೆ ಯಾರಿಗ್ ತಾನೇ ಇಷ್ಟ ಇಲ್ಲ ಹೇಳಿ. ಚಿಕ್ಕವರಿಂದ ದೊಡ್ಡವರ ತನಕ ಎಲ್ಲರೂ ಕೂಡ ಗಿಳಿಗೆ ಫಿದಾ ಹೋಗ್ತಾರೆ. ಆದ್ರೆ ಇಲ್ಲೊಂದು ಗಿಳಿ ಮಗು ಅಳೋ ತರ ಶಬ್ದ ಮಾಡಿ ನೆರೆಹೊರೆಯವರ ನಿದ್ದೆಗೆಡಿಸಿದೆ. ಅದೇ ಇದೇ ಕಾರಣಕ್ಕೆ ಅಕ್ಕಪಕ್ಕದ ಮನೆಯವರು ಆ ಗಿಳಿಯ ವಿರುದ್ಧ ತಿರುಗಿ ಬಿದ್ದಾರಂತೆ. ಸಖತ್ ಅಟ್ರಾಕ್ಟಿವ್ ಆಗಿರುವಂತಹ ಈ ಗಿಳಿಯ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು ಮೊಬೈಲ್ನಿಂದ ಮೊಬೈಲ್ಗೆ ಹರಿದಾಡ್ತಾ ಸದ್ದು ಮಾಡ್ತಾ ಇದೆ. ಸೇಮ್ ಮಗು ಹೇಗೆ ಅಳುತ್ತೋ ಅದೇ ಟೋನ್ ನಲ್ಲಿ ಈ ಗಿಳಿ ಕೂಡ ಅಳುತ್ತೆ. Ya no llore, bebé, ya no llore.